ಕಳೆದ ಐವತ್ತು ವರ್ಷಗಳಿಂದ ಗಾಯನ ಲೋಕದ ಗಾನಗಾರುಡಿಗ ಎಂದೇ ಖ್ಯಾತರಾಗಿದ್ದ ಡಾ ಶ್ರೀಪತಿ ಪಂಡಿತಾರಾಧ್ಯಲು ಬಾಲಸುಬ್ರಹ್ಮಣ್ಯಂ ಎಸ್ಪಿಬಿ ಇಹಲೋಕ ತ್ಯಜಿಸಿದ್ದಾರೆ ಅವರಿಗೆ ಎಪ್ಪತ್ನಾಲ್ಕು ವರ್ಷ ವಯಸ್ಸಾಗಿತ್ತು ಕಳೆದ ಒಂದೂವರೆ ತಿಂಗಳಿಗೂ ಹೆಚ್ಚು ಸಮಯದಿಂದ ಚೆನ್ನೈನ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದ ಅವರು ಶ್ವಾಸಕೋಶ ಸಮಸ್ಯೆಯಿಂದ ಬಳಲುತ್ತಿದ್ದರು ಕುಟುಂಬ ಹಾಗೂ ಅಸಂಖ್ಯಾತ ಅಭಿಮಾನಿಗಳನ್ನು ಅವರು ಅಗಲಿದ್ದಾರೆ ರಾಷ್ಟಪತಿ ಉಪರಾಷ್ಟಪತಿ ಪ್ರಧಾನಿ ವಿವಿಧ ರಾಜ್ಯಗಳ ಮುಖ್ಯಮಂತ್ರಿಗಳು ಸೇರಿದಂತೆ ಸಂಗೀತ ಚಲನಚಿತ್ರ ಕ್ಷೇತ್ರದ ಹಲವು ಗಣ್ಯರು ಬಾಲಸುಬ್ರಹ್ಮಣ್ಯಂ ಅವರ ನಿಧನಕ್ಕೆ ಸಂತಾಪ ಸೂಚಿಸಿದ್ದಾರೆ ರಾಷ್ಟಪತಿ ರಾಮನಾಥ್ ಕೋವಿಂದ್ ಸಂಗೀತ ದಂತಕಥೆ ಎಸ್ಪಿ ಬಾಲಸುಬ್ರಹ್ಮಣ್ಯಂ ನಿಧನದೊಂದಿಗೆ ಭಾರತೀಯ ಸಂಗೀತ ತನ್ನ ಮಧುರ ದನಿಯೊಂದನ್ನು ಕಳೆದುಕೊಂಡಿದೆ ಅವರ ಕುಟುಂಬ ಹಾಗೂ ಬಂಧುಮಿತ್ರರಿಗೆ ದುಃಖ ಭರಿಸುವ ಶಕ್ತಿಯನ್ನು ದೇವರು ನೀಡಲಿ ಎಂದು ಟ್ವೀಟ್ ಮಾಡಿದ್ದಾರೆ ಉಪರಾಷ್ಟಪತಿ ಎಂ ವೆಂಕಯ್ಯನಾಯ್ಡು ಎಸ್ಪಿ ಬಾಲಸುಬ್ರಹ್ಮಣ್ಯಂ ನಿಧನದ ಸುದ್ದಿ ದಿಗ್ಭ್ರಮೆ ತಂದಿದೆ ಸುಮಧುರ ಕಂಠ ಹಲವು ಭಾಷೆ ಸಾಹಿತ್ಯದೆಡಗಿನ ಅಪಾರ ಒಲವು ಹಾಸ್ಯ ಪ್ರಜ್ಞೆ ಮುಂತಾದವುಗಳಿಂದ ಕೋಟ್ಯಂತರ ಜನರಲ್ಲಿ ಎಸ್ಪಿಬಿ ಅಚ್ಚಳಿಯದ ಪ್ರಭಾವ ಉಂಟುಮಾಡಿದ್ದರು ಅವರ ಕುಟುಂಬದ ದುಃಖದಲ್ಲಿ ಭಾಗಿಯಾಗಿದ್ದೇನೆ ಎಂದು ಟ್ವೀಟ್ ಮಾಡಿದ್ದಾರೆ ಪ್ರಧಾನಿ ನರೇಂದ್ರ ಮೋದಿ ಎಸ್ಪಿ ಬಾಲಸುಬ್ರಹ್ಮಣ್ಯಂ ನಿಧನದಿಂದಾಗಿ ನಮ್ಮ ಸಾಂಸ್ಕೃತಿಕ ಜಗತ್ತು ಬಡವಾಗಿದೆ ದಶಕಗಳ ಕಾಲ ಸಂಗೀತ ಪ್ರಿಯರನ್ನು ರಂಜಿಸಿದ್ದ ಅವರು ತಮ್ಮ ಸುಮಧುರ ಕಂಠದಿಂದ ದೇಶಾದ್ಯಂತ ಮನೆ ಮಾತಾಗಿದ್ದರು ಎಂದು ಟ್ವೀಟ್ ಮಾಡಿದ್ದಾರೆ ಮುಖ್ಯಮಂತ್ರಿ ಬಿಎಸ್ ಯಡಿಯೂರಪ್ಪ ಚಲನಚಿತ್ರ ರಂಗದ ಶ್ರೇಷ್ಠ ಗಾಯಕರಾಗಿದ್ದ ಅವರು ಹಿನ್ನೆಲೆ ಗಾಯಕರಾಗಿ ಅಪಾರ ಜನಪ್ರಿಯತೆ ಗಳಿಸಿದರು ಅವರ ಹಾಡುಗಳು ಜನಮಾನಸದಲ್ಲಿ ಚಿರಸ್ಥಾಯಿಯಾಗಿ ನೆಲೆಸಿವೆ ಎಂದು ತಮ್ಮ ಶೋಕ ಸಂದೇಶದಲ್ಲಿ ತಿಳಿಸಿದ್ದಾರೆ ವಿಧಾನಸಭೆಯ ವಿರೋಧ ಪಕ್ಷದ ನಾಯಕ ಸಿದ್ದರಾಮಯ್ಯ ಹಲವು ಭಾಷೆಗಳ ಚಿತ್ರಗಳಲ್ಲಿ ಹಾಡಿ ದಶಕಗಳ ಕಾಲ ನಮ್ಮೆಲ್ಲರನ್ನೂ ರಂಜಿಸಿದ ಗಾಯಕ ಎಸ್ಪಿ ಬಾಲಸುಬ್ರಹ್ಮಣ್ಯಂ ಅವರ ಅಗಲಿಕೆ ಸಾಂಸ್ಕೃತಿಕ ಲೋಕಕ್ಕೆ ತುಂಬಲಾರದ ನಷ್ಟ ಎಂದು ಟ್ವೀಟ್ ಸಂದೇಶದಲ್ಲಿ ತಿಳಿಸಿದ್ದಾರೆ ಕೇಂದ್ರ ಸಚಿವರಾದ ಡಿವಿ ಸದಾನಂದಗೌಡ ಹಾಗೂ ಪ್ರಹ್ಲಾದ್ ಜೋಶಿ ಎಸ್ಪಿ ಬಾಲಸುಬ್ರಹ್ಮಣ್ಯಂ ಅವರ ನಿಧನಕ್ಕೆ ಸಂತಾಪ ಸೂಚಿಸಿದ್ದಾರೆ ಹಿರಿಯ ನಟ ಡಾ ಶಿವರಾಜ್ ಕುಮಾರ್ ಎಸ್ಪಿ ಬಾಲಸುಬ್ರಹ್ಮಣ್ಯಂ ಅವರ ನಿಧನದಿಂದ ಚಲನಚಿತ್ರ ರಂಗಕ್ಕೆ ತುಂಬಲಾರದ ನಷ್ಟವಾಗಿದೆ ಎಂದು ಟ್ವಿಟರ್ ಮೂಲಕ ಶ್ರದ್ದಾಂಜಲಿ ಸಲ್ಲಿಸಿದ್ದಾರೆ ನಟ ಪುನೀತ್ ರಾಜ್ಕುಮಾರ್ ಎಸ್ಬಿಬಿ ಅವರು ಎಲ್ಲ ಕಲಾವಿದರ ನೆನಪಿನಲ್ಲಿ ಸದಾ ಉಳಿಯುವ ವ್ಯಕ್ತಿತ್ವ ಕನ್ನಡದಲ್ಲಿ ಅವರು ಹಾಡಿದ ಕೊನೆಯ ಗೀತೆಗೆ ಅಭಿನಯ ಮಾಡುವ ವಿಚಾರ ಎಂದು ಅವ್ರ ಹಾಡುಗಳು ಇವತ್ತು ವೈಯಕ್ತಿಕವಾಗಿ ಅವ್ರ ನಮ್ಮ ಮುಂದೆ ಇಲ್ಲ ಅಂದ್ರೂ ಆ ನಮ್ಮ ನೆನಪಲ್ಲಿ ಆ ಅವ್ರು ಹಾಡುಗಳ ಮೂಲಕ ಯಾವಾಗ್ಲೂ ಇರ್ತಾರೆ ಅಂತ ಹೇಳಿ ನಾನು ಭಾವಿಸ್ತೀನಿ ಆದ್ರೆ ನಾನು ಮರೆಯಲಾರದ ನೆನಪು ಯಾವುದಂದ್ರೆ ನನ್ನ ಚಿತ್ರ ಬೆಟ್ಟದ ಹೂವು ಆ ಸಿನಿಮಾದಲ್ಲಿ ನಾನು ಎಸ್ ಪಿ ಸರ್ ಒಟ್ಟಿಗೆ ಒಂದು ಹಾಡಾಡ್ತೀವಿ ಬಿಸಿಲೇ ಇರಲಿ ಮಳೆಯೇ ಬರಲಿ ನಾವು ಒಟ್ಟಿಗೆ ಹಾರದಿದ್ರು ಅವರು ಹಾಳಾಡ್ತಾರೆ ಅದಾದಮೇಲೆ ನಾನೋಗಿ ಹಾಡಾಡ್ತೀನಿ ಆ ನೆನಪು ತುಂಬ ಕಾಡ್ತುತ್ತೆ ಅದಾದಮೇಲೆ ಕಡೆದಾಗ ಅವರು ಆಡುವಂಥ ಕಡೆ ಹಾಡು ಕನ್ನಡದಲ್ಲಿ ನಮ್ಮ ಸಿನಿಮಾ ಮಾಯಾ ಬಜಾರ್ದು ಅದು ಹೋದ ಫೆಬ್ರವರಿ ರಿಲೀಸ್ ಮಾಡಿದ್ವಿ ಹೋದ ವರ್ಷ ಆ ಹಾಡನ್ನ ಶೂಟ್ ಮಾಡಿದ್ವಿ ಆ ಹಾಡನ್ನು ಅವರೇ ಹಾಡುಕೊಟ್ರು ಯಾಕೋ ಗೊತ್ತಿರಲಿಲ್ಲ ಕಾರಣಾಂತರದಿಂದ ಅವ್ರು ಹಾಡಿದ ಹಾಡಲ್ಲಿ ನಾನು ನಟನೆ ಮಾಡಲಿಲ್ಲ ಸೊ ಅದು ಬಂದು ಮಾಯಾ ಬಜಾರ್ ಮೂಲಕ ಆಯಿತು ಈ ಸಂದರ್ಭದಲ್ಲಿ ಅವ್ರನ್ನ ತುಂಬಾ ಮಿಸ್ ಮಾಡ್ಕೊತೀವಿ ಇನ್ಫ್ಯಾಕ್ಟ್ ಇಡೀ ದೇಶನೇ ಮಿಸ್ ಮಾಡ್ಕೊಳ್ಳುತ್ತೆ ಅವರ ಹಾಡುಗಳು ಯಾವಾಗಲೂ ನಮ್ಮ ನೆನಪಲ್ಲಿರುತ್ತೆ ಅವ್ರ ಶಾಂತಿ ಸಿಗಲಿ ಅವ್ರ ಕುಟುಂಬಕ್ಕೆ ಅದನ್ನು ತಡ್ಕೊಳ್ಳುವಂಥ ಧೈರ್ಯ ಸಿಗಲಿ ಎಸ್ ಪಿ ಬಿ ಅವರ ಪಾರ್ಥಿವ ಶರೀರದ ಅಂತ್ಯಕ್ರಿಯೆ ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆಗೆ ಚೆನ್ನೈನಲ್ಲಿ ನಡೆಯಲಿದೆ